ನೀನು ನನ್ನ ಪಂಚದ ಚಿಕ್ಕಿಗಲ್ಲ ವಯಸ್ಸನ್ನು ಬಂದಿಲ್ಲ ಸ್ನಾನ ಮಾಡಲು ಬಂದಿರಲ್ಲ ಕರುಣಾಮಣಿ ಸುನ್ನಕ್ಕವ ಬಾಯ ಒಳಗಿನ ನೀರು ಪ್ರವೇಶಿಸಿದಂತೆ ನಿನ್ನನ್ನು ಬೇಸರಿಲ್ಲ ನಿನ್ನ ರೂಪ ಲಾವಣ್ಯಕ್ಕೆ ಮನಸ್ಸೊಲಿರುವೆ ಸುಂದರಿ. ಅದು ಹೇಗೆಂದರೆ ನಿನ್ನ ಮುಖ ಕಂಡವು ಚಂದ್ರನ ಹಂದಗೆಟ್ಟು ಎಲ್ಲೆಂದಿಗೆ ಸರಿಯಿಲ್ಲವೆಂದು ಪಶ್ಚಿಮ ಸಮುದ್ರದ ಮುಳುಗಿದರು. ಸುಂದರಿ, ನಿನ್ನಯ ಸ್ವೇಚ್ಛಾತರ ಮಾತ ಬಿಚ್ಚು ಒಳೆಯುವ ಸ್ವಚ್ಛಲದ ಅವಯಗಳನ್ನು ಕಂಡು ಮಚಂಗಳ ಕುಚಿತ ಭಾವದಿಂದ ಸ್ವೇಚ್ಛತ್ತ ಮುಟ್ಟಿ ಮುಚ್ಚ ಜಲವನ್ನು ಬಿಟ್ಟು ಹೊತ್ತಾರಿ ಕಾಲವನ್ನು ಬಿಟ್ಟವು. ಏನು ಹೊಳೆಯುವ ಸಂತ ಬಂಧುಗಳು ಇವಳ ಕಣ್ಣು ಬಣ್ಣನ್ನು ಹೊಟ್ಟಿದರೆ ತೇಲಾಡುವ ಸಮುದ್ರಗಳು ಒಂದು ಕ್ಷಣದ ಶಬ್ದವಾದರು. ಸುಂದರಿ, ನಿನ್ನ ತುಟಿ ಬಂಡೆ ಹಣ್ಣು ನೋಡಿ ತೊಂಡೆ ಹಣ್ಣು ಪಾದೆಯಲ್ಲಿ ಹಿಡಿದುಬಿಡಲು ಕೂರಲಾರದೆ ನಾಚಿಕೊಂಡಿತು. ನಿನ್ನ ಹೊಳೆಯುವ ಸಂತ ಬಂಧಗಳು ಎಷ್ಟು ಸುಲಭವಾಗಿ ಕಾಣುತ್ತವೆ. ಏನಿರ್ತದೆ ಏನು ಹೊಳೆಯುವ ಸಂತ ಬಂಧಗಳು ನಿನ್ನ ನೇತ್ರಗಳನ್ನು ಕಂಡು ಕಮಲವ ಬಾಡಿ ಬಸ ಹೊಡೆದು ತಲೆ ಕೆಳಗಾಗಿ ಬಿತ್ತವು. ಎಲೆ ಮೋಹನಾಂಗಿ, ನಿನ್ನ ಪಟ ನಡುವೆ ಕಂಡು ಸಿಂಹವು ಅರಣ್ಯದಲ್ಲಿರುವುದು ಬಿಟ್ಟು ನಿನ್ನ ಒಳೆಯುವ ದಂತ ಪಂಕ್ತಿಗಳನ್ನು ಕಂಡು ಭ್ರಮರಾವಳಿಗಳು ಆಕಾಶಕ್ಕೆ ಹಾರಿ ಹೋದವು. ಸುಂದರಿ, ನಿನ್ನ ಮಂದಗತಿಯ ಕಂಡು ಹಂಸಗಳ ಸಿದ್ಧಿನಿಂದ ನಡೆಯಲಲ್ಲದೆ ಮಧ್ವಂಶ ವಹಿಸಿದವು. ನಿನ್ನ ಹೆಳನ್ನು ಕಂಡು ಸರ್ಪ ಉಕ್ಕೆತ್ತು ನಿನ್ನ ಮೇಲೆ ಮನಸ್ಸಿಟ್ಟೆ ರಾಜ್ಯವನ್ನು ತೊಲಗಟ್ಟೆ. ಸುಂದರಿ, ಎಂದರ ಮೋಹಂ ಸುಟ್ಟೆ ನಿನ್ನಾದರ ಜನ್ಮ ನೋಡು ಒಂದು ಮಾತನ್ನಾಡು ನಿನಗಾರು ಹೀಗೆ ನಲ್ಲೇ ಈ ಕಾರಣದಲ್ಲೇ ಯಾವಕ್ಕೆ ಮಾತನಾಡುವೆ? ಕೈ ಬಳಿಯ ಕೆಂಪು ಪ್ರಕಾಶಕ್ಕೆ ಸೂರ್ಯಚಂದ್ರನೇ ನಾರೇ ಜಾಗೃತಿಯಿಂದ ನಮ್ಮಣ್ಣನನ್ನು ಹೊಡೆದೂಡೆ ಆಕಾಶಕ್ಕೆ ನಕ್ಷತ್ರ ಚಂದ, ಮಲ್ಲಿಗೂವಿನ ಗಿಡಿಗೆ ಮಲ್ಲಿಗೂವಿನ ಚಂದ, ನಿನ್ನ ಸೌಂದರ್ಯಕ್ಕೆ ನೀನೇ ಚಂದ. ಎಲೆ ಸುಂದರೇ, ಲೋವತಿ ಪಟ್ಟಣಕ್ಕೆ ಬಂದರೆ ಅದಕ್ಕೆ ಅಂದ. ಎಲೆ ಕಂಚಕಾಮಾಕ್ಷಿ, ಮದರ ಮೀನಾಕ್ಷಿ, ಕಂಚ ಕಾಮಾಕ್ಷಿ, ಸೀರ ವಲಯಗಳು ಉದ್ಭವಿಸಿದ ಲಕ್ಷ್ಮಿ, ಆ ಕಪಟ ಕಪುರನ ನಿಂತು ಪ್ರೇಮನ ಸಭೆ ನೀನೆಂದ ಆದರವಿದ್ದೆ. ಸುಂದರೇ, ಪ್ರತಿಯೊಬ್ಬರಲ್ಲಿ ಬೆಳಗುವ ಜ್ಯೋತಿ ನೀನು ಬೆಳಗಿದರೆ ಆಗುವುದು ಹಾಗೆ. ಸುಂದರೇ, ಲೋಹದ ಪಟ್ಟಣಕ್ಕೆ ಬಾಯಿದೆ ಒಳ್ಳೆ ನಂದಿಯ ಸಂಬೋಧಿಸಿದೆ.
ಸುಂದರಿ, ನಿನ್ನ ಗಂಡನ ಹಬ್ಬಲನ್ನು ಬಿಟ್ಟು ನಮ್ಮ ಅಣ್ಣದ ಮೋಹವನ್ನು ತೊಟ್ಟು ಸಡಗರದಿಂದ ವಧುವಾಗಿ ಕೆಂಪು ಸೀರೆಯನ್ನು ತಟ್ಟಾಡಿಗೆ ಕುಂಕುಮವನ್ನಿಟ್ಟು ಲೋಹಾವತಿ ಸುಂದರವಾದ ಸಿದ್ಧವಾಗಿ ಮಾಯಾಟ ಬೆಳಗಿನ ಜಾವದಲ್ಲಿ ಬಾಲ ಭಾಸ್ಕರಂತೆ ಕಂಗೊಳಿಸುತ್ತಾನೆ. ಸೂರ್ಯನ ಚಿನ್ನದ ಕಿರಣದಿಂದ ಎನ್ನ ಮನರಾಗಿ ಮನಕ್ಕೆ ನಿನ್ನಂಗಾಂಗವನ್ನು ಪರಿಲೇಪಿಸಿ ಉತ್ತುಂಗವಾದ ನಿನ್ನ ಪುಸ್ತಕಗಳನ್ನು ಸೂಚಿಸಿ ಕಾಮದಾಂಡಕ್ಕೆ ಬಾಳೆಂದರೆ ಒಳ್ಳೆಯಂದಿಯ ನಿನ್ನ ರೂಪದ ಅನುಭವಕ್ಕೆ ಆ ಬಣ್ಣನಾದ ನಿನ್ನ ರಚಿಕರ್ ಈ ತೀರಲೋಕಿ ಸಿಂಹಾಸನಂದರ ಸೂರ್ಯನಂದರ ನಾರೇ ತ್ಯಾವರಮ್ಮನವರು, ಮಂಗಣ್ಣನವರು, ಮಂಗಣ್ಣ ತಾತನವರು ಶುರು ಮಾಡಿದ ಮಂಗಣ್ಣ ತಾತ ಉಮ್ಮಕ್ಕ ಅವರು 201 ರೂಪಾಯಿ ಮತ್ತು ರಾಮ ತಾತನವರಿಗೆ 101 ರೂಪಾಯಿ ಮತ್ತು ಸಾರಥಿ ಪಾತ್ರ ಮಾಡಿದಂತವರಿಗೆ ಮಂಗಣ್ಣ ತಾತನವರು ಬಹುಮಾನ ಪೂರ್ವಕ ಮಾಡಿರ್ತಾರೆ. ಹೇಳಿದಪ್ಪ ಆಯ್ಮ ಕೂಡ 200 ನಾನು 200 ತಾತ ಮಂಗಳ ತಾತನವರಿಗೆ ನನ್ನ ಪೂರ್ವ ಧನ್ಯವಾದಗಳು. ನಾನು ಎಷ್ಟು ಹೇಳಿದ ನಿಮಗೆ ಬುದ್ಧಿ ಬರಲಿಲ್ಲ. ಗೌರವ ಶಾಮವನ್ನು ಬರಲನು ಅಷ್ಟು ಮಾತ್ರಕ್ಕೆ ತಟ್ಟುವುದಿಲ್ಲ ತಟ್ಟವಲ್ಲವೇ? ಎಷ್ಟು ಮಾತ್ರಕ್ಕೆ ತಟ್ಟುವುದಿಲ್ಲ ಶಾಪ ಹೇಳಿ ಬೀಜಕ್ಕೆ ಬೆಳಿಬೇಕೆಂಬುವ ಚಿಂತೆ, ಪಾಂಡರಿಗೆ ವ್ಯಾಪಾರದ ಚಿಂತೆ, ನನ್ನಂಥ ಗಂಡಗರಿಗೆ ನಿನ್ನಂಥ ಚಿಂತೆ.
ಮುಖ್ಯ ಸ್ತ್ರೀಯರನ್ನು ಪರಿಪಾಲಿಸಿ ನೋಡಿದಾಗ ಅವರಲ್ಲಿ ನೀಚರಾಗಿ ಹೋಗುತ್ತಾರೆ. ಸುಂದರಿ, ತಾಳಕ್ಕೆ ಸರಿಯಾಗಿ ತಕತೈ ತಕತೈ ಎಂದು ನಟಿಸುವ ನಾಟ್ಯ ವೈದ್ಯರೇ. ಸುಂದರಿ, ನೋಡ ಇಂದ್ರನ ಹಾಯ್ಯವನ್ನು ಬಯಸಿದಂತೆ ನಿನ್ನನ್ನು ಬಯಸಿರುವೇನೆ ಚಂದ್ರಚಕೋರಿ. ದುಷ್ಟ ರಾಜ್ಯರನ್ನಷ್ಟಗೊಳಿಸಿ ಬಲಿಷ್ಠರಾದ ನಮ್ಮ ಅಗ್ರಜರು ಸೇರಿ ಬಿತ್ತುವುದಕ್ಕೆ ಗೊತ್ತಾದ ಉತ್ತಮ ಪಾತ್ರಗಳ ತಲುಪಿ. ಸುಂದರಿ, ಉತ್ಸಾಹಾಶ್ಲೇಷದಲ್ಲಿ ನಮ್ಮಣ್ಣನ ಕೂಟ ಏಕಾಂತ ಮಂದಿರದಲ್ಲಿ ತೆರೆದರೆ ಪರಾಕ್ರಮದ ಗಂಡು ಮಗುವನ್ನು ಪಡೆದು ನಮ್ಮ ರಾಜ್ಯದ ಕುಲ ಕೀರ್ತಿಯಂ ಬೆಳಗಿಸುವ ನರನಾಮಿಕ ನಮ್ಮನ್ನೇನಕ್ಕಾಗುವ ಭಾರತಕ್ಕೆ ಅಹೋಣೆಯ ಈ ಕೋರಿನ ಕಡಮಗದ ಶ್ರಮವಾಗಿ ಬೇಡಿಕೊಳ್ಳುವನು ಎಂತ ಜಗಮನದಿಂದ ಒಂದವ ಹಣ್ಣ ಭಗವನಿಯ ಪುಣ್ಯ ಸುಂದರ, ನೀನು ಬದುಕಿನ ನುಡಿಗೆ ಅಂತೇಳಿ ಎಲ್ಲ ಮನಸ್ಸು ಕರಗಿತು. ನಿನ್ನ ಮೇಲ ಕರುಣ ಹುಟ್ಟಿದ್ದು ನಿನ್ನ ಧರ್ಮ ಸರಿಯಾಗಿದೆ. ಇನ್ನ ನೀನು ಹೋಗಬಹುದು. ಪ್ರಸೂದನ, ಈ ಹೊಡಿತ ಬಡಿಯ ಧರ್ಮ ಸರಿಯಾಗಿದೆ.
ನೀವಾ ಸುದರ್ಶನ ಮಾನವಲ್ಲೇಶ್ವರ ಅಂಧಕರ ನಮ್ಮ ಮಾನವಲ್ಲೇಶ್ವರ ಕೋಟಿ ಕೋಟಿ ನಮಸ್ಕಾರ. ನಮ್ಮ ಗುರು ಕಲಿಸಿದ ಗುರುಗಳ ಮಲ್ಲಿಗೆ ಹಾರ ಸಾರಥಿ ನೀವಾ ನಮ್ಮ ಭಗವ ಯಾಸದಲ್ಲಿ ಬರುವ ಸುದರ್ಶನ ಜಾಗೃತಿ ಬರುವ ಸಾರಥಿ ಅದು ಜಾಗೃತಿ ನಿಮಿಷ ಸುದರ್ಶನ ಸುದರ್ಶನ ಸುಮ್ಮನೆ ನೋಡುತ್ತಾಳೆ ನನ್ನ ಈಗಿಯ ಊರ ಹುಡುಗೇನಾ ಆಗಿಯ ಊರ ಚೆಲುವೇನಾ ಸುಮ್ಮನೆ ಹೀಗೆ ಸುಮ್ಮನೆ ನೋಡುತ್ತಾಳೆ ನನ್ನ ಈಗಿಯ ಊರ ಹುಡುಗೇನಾ ಆಗಿಯ ಊರ ಚೆಲುವೇನಾ